ಎದುರಿಗೆ ಬಂದು ನಿಂತಂತೆ ಆಗುತ್ತದೆ. ಅಬ್ಬಬ್ಬಾ, ಏನು ಅವನ ಕಣ್ಣೋಟ, ಏನು ಅವನ ಮೈಮಾಟ, ಏನು ಅವನ ಚಿಗುರು ಮೀಸೆ ಚೆಲುವ. ಅಗ್ನಿ, ನಾನಂತೂ ನಿನ್ನನ್ನು ಬಿಡಲಾರೆ. ಅಗ್ನಿದೇವ, ಹೇ ಲಡ್ಕಿ, ಯೌವನ ಬಂದಾಕ್ಷಣ ನಿನ್ನ ಕಣ್ಣುಗಳು ಆಕಾಶದಲ್ಲಿರಬಾರದು. ನಿನ್ನ ಸುತ್ತ ನಿನ್ನ ಕಣ್ಣುಗಳೇ ನಿನ್ನನ್ನು ಕಾಪಾಡಬೇಕು. ಯಾರು ನೀನು? ನೀವು ಅಗ್ನಿದೇವ ಅಲ್ವೇ? ಹೇ, ನಾನು ರೋಷಾಗ್ನಿ. ಈ ರೋಷಾಗ್ನಿ ಎಂದರೆ ದುಷ್ಟರ ಸೃಷ್ಟಿಯನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಆಟವಾಡಿಸುವ ರೋಷಾಗ್ನಿ. ರಣರಂಗದಲ್ಲಿ ವೈರಿಗಳಿಗೆ ಎದೆ ಕೊಟ್ಟು ನಿಂತು ಹೋರಾಡಿ ಅವರ ರಕ್ತದಲ್ಲಿ ಅಭಿಷೇಕ ಮಾಡುವ ಚತುರ ರೋಷಾಗ್ನಿ ನಾನು. ಇಲ್ಲ, ಇವನು ಅಗ್ನಿದೇವನೇ. ನನಗೆ ಗುರುತು ಸಿಗದ ಹಾಗೆ ಮೋಸ ಮಾಡ್ತಾ ಇದ್ದೇನೆ. ಯಾಕೆ? ನಾನು ಯಾರು ಅಂತ ನಿಮ್ಗೆ ತಿಳಿಯಲಿಲ್ಲ. ನೀನೇನು ಐಶ್ವರ್ಯ ರಯ್ಯ? ಇಲ್ಲ ಹೇಮಾ ಮಾಲಿನ್ಯ? ನಿನ್ನನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸುಮ್ಮನೆ ಇಲ್ಲಿಂದ ಹೊರಟುವಾಗ. ಯಾಕೆ? ನಾನು ನಿಮ್ಗೆ ಇಷ್ಟ ಆಗ್ಲಿಲ್ವೇ? ಮನ್ಮಥನೇ, ಈ ಸುಂದರವಾದ ಪ್ರಕೃತಿಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಅದನ್ನು ಸವಿಯುವ ಭಾಗ್ಯ ನಿಮ್ಗಿಲ್ವೇ? ನಾನು ಯಾರೆಂದು ಈ ಹುಡುಗಿ ನನ್ನನ್ನು ಇಷ್ಟಪಟ್ಟಿದ್ದಾಳೆ. ಇವಳೇನಾದರೂ ವೇಷೆಯಾಗಿದ್ದರೆ ಯಾವನ ಜೊತೆಗೆ ಯಾವುದೋ ಲಾಜಿನಲ್ಲಿ ಹಾಯಾಗಿ ಇರುತ್ತಿದ್ದಾಳೋ. ಇವಳು ತನ್ನ ಮನಸ್ಸಿನಲ್ಲಿ ಯಾರನ್ನ ಬಲವಂತವಾಗಿ ಹಚ್ಚಿಕೊಂಡಿರುವಾಗಿ ಕಾಣಿಸುವುದು. ಹೇ ಲಡ್ಕಿ, ನಾನಂತೂ ನಿನ್ನವನಲ್ಲ. ನಡೆ, ನಿನ್ನನ್ನು ಊರಲ್ಲಿ ಬಿಟ್ಟು ಬರುವೆ. ಇಲ್ಲ, ನೀವೇ ನನ್ನ ರಸಿಕರ ರಾಜ. ಯಾಕೆ? ನಾನು ನಿಮ್ಮನ್ನು ಇಷ್ಟಪಡಬಾರ್ದ? ಈ ನಿನ್ನ ಮುದ್ದಾದ ದೇಹವನ್ನು ಮೈಲಿಗೆ ಮಾಡುವ ಮನಸ್ಸು ನನಗೆಲ್ಲ. ನನಗಿರುವುದು ನನ್ನ ಸೇಡು. ಆ ಸೇಡಿನಲ್ಲಿ ಸಿಕ್ಕು ಈ ನಿನ್ನ ಶೀಲವನ್ನು ಕಳೆದುಕೊಳ್ಳಬೇಡ. ಸುಮ್ಮನೆ ನನ್ನನ್ನು ಬೆಟ್ಟ ಬಿಡು. ಹಾಗಾದ್ರೆ ಈ ದುಂಬಿಯ ಕೈ ಹಿಡಿದು ನಾನು ಆಡಲೆ? ಛೇ, ಯಾರಿರಬಹುದು ಈ ಹಣ್ಣು? ಸರಿ, ನಿನ್ನ ಮನದಿಚ್ಛೆಯಂತೆ ಹಾಡಿ ಕುಡಿದು ನಿನ್ನ ಆಸೆ ತೀರಿಸಿಕೋ ಈ ನಿನ್ನ ಕಣ್ಣೋಟದಲ್ಲೇ. ನೀವಂತೂ ತುಂಬಾನೇ ರಸಿಕರ ರಾಜರು. ಐ ಲವ್ ಯು ಅಗ್ನಿ, ಐ ಲವ್ ಯು. ಮನಸಲೋಟದ ಪ್ರೇಮ ಕೊಡುವ ಕೊಡುವ ಮಧು ಮಧವಳು ನೀಡುವ ಕೊಡುವ ಕೊಡುವ ಮಧು ಮಧವಳು ನೀಡುವ. Come on, everybody. 1, 2, 3, 4. ಎದೆಯಲಿ ಹೆಜ್ಜೆಯ ಸಪ್ಪಲ ವಿರಹದ ತಳಮಳ ಕೊಟ್ಟು ಹೆಚ್ಚಿದೆ. ಸ್ಥಾನ ನೀನು ನನ್ನ ಮನಸ್ಸು
ಬತ್ತನಾಗಿ ಬಿಟ್ಟೆ ನೀರಿನ ಗಂಡ ಕೊಡವಾ ಕೊಡವಾ ಮಧುರಗಳು ನೀಡಿವ ಮಧುರ ಗಳಿಗೆಯು ಸಹವಾಸದಲ್ಲಿದೆ ಒಂದೊಂದು ಕ್ಷಣಗಳು ಇರಬೇಕು ಹತ್ತಿರ ಭೂಮಿಯಲ್ಲಿ ಸೃಷ್ಟಿ ಮಾಡಿ ಬಿಟ್ಟನ ಬ್ರಹ್ಮ ಯಾವ ಲೋಕದಿಂದ ಇಲ್ಲ ಎಂತ ಅಪ್ಸರೆ ಭೂಮಿಯಲ್ಲಿ ಸೃಷ್ಟಿ ಮಾಡಿ ಬಿಟ್ಟವ ಕೊಡುವ ಕೊಡುವ ಮಧುಮಧುರನು ನೀಡಿವ ಮಾನಸ ಲೋಕದ ಪ್ರೇಮ ಕಟ್ಟಿ ಕೊಡುವ ಕೊಡುವ ಮಧುಮಧುರನು ನೀಡಿವ ಏ ಹುಡುಗಿ, ನಿನ್ನ ಹೆಸರೇನೋ? ಅಯ್ಯೋ, ಅದು ಮರೆತು ಹೋಯ್ತಾ? ರಂಜನಿ ಅಂತ. ನೋಡು ರಂಜನಿ, ಇಂದು ನಿನ್ನ ಕೈ ಹಿಡಿದುಕೊಂಡಿದ್ದಾಕ್ಷಣ ನಾನು ನಿನ್ನವನೆಂದು ತಿಳಿಯಬೇಡ. ನೀನೊಂದು ಹೆಣ್ಣು. ಇಂದು ನಾನು ಬರದೆ ಬೇರೆ ಯಾರಾದರೂ ಬಂದಿದ್ದರೆ ಈ ನಿನ್ನ ಸೀಲು ಎಂಬ ಶಿಖರವನ್ನು ಒಂದೇ ಕಡ್ಡಿಯಲ್ಲಿ ಕೊರೆದು ಸೊಟ್ಟು ಬಿಡುತ್ತಿದ್ದರು. ಬಾ, ನಿನ್ನನ್ನು ಮನೆಗೆ ಬಿಟ್ಟು ಬರುವೆ. ಅಯ್ಯೋ ಬೇಡಪ್ಪ, ನಮ್ಮಣ್ಣ ಏನಾದರೂ ನಿಮ್ಮನ್ನು ನೋಡಿದ್ರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನಾನೇ ಹೋಗುತ್ತೇನೆ. ಪಾಪ ಈ ಕೂಸಿಗೆನು ಗೊತ್ತು ಈ ರೋಷಾಗ್ನಿ ಬೆಂಕಿ ಕಡಿಗೆಂದು. ರಂಜನಿ, ಇಂದು ನನ್ನ ರೋಷ ಆವೇಶವನ್ನೇ ಒಂದು ಗಳಿಗೆ ಹಾರಿಸಿಬಿಟ್ಟೆ. ಇರಲಿ, ಹೆಣ್ಣಿನ ಮುಂದೆ ಪೌರುಷ ಬೇಡ. ಬಡವರ ಗೋಣು ಮರೆದು ಹಟ್ಟಹಸಲಿ ಮೆರೆಯುತ್ತಿರುವ ಶ್ರೀಮಂತರ ಪಾಲಿಗೆ ನನ್ನ ದೇಹದಲ್ಲಿ ವಿಷ ತುಂಬಿಕೊಂಡಿರುವ ಹೆಬ್ಬಲೆ ನಾನು.